ಸತ್ಯವನ್ನು ಹೇಳಿಬಿಡು ನಿನ್ನಾಸೆ ಉನ್ನಾಸೆಂದೇ ಇಂದು ನಿನ್ನಾಸೆ ಉನ್ನಾಸೆಂದೇ ಇಂದು ನಿನ್ನಾಸೆ ಉನ್ನಾಸೆಂದೇ ಇಂದು ನಿನ್ನಾಸೆ ಉನ್ನಾಸೆಂದೇ ಇಂದು ಮುತ್ತು ಇಟ್ಟು ಮತ್ತು ಹೇಳನಿ ಬರ್ರಿ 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 ನನ್ನ ಕಡೆ ಬರ್ರಿ ಯಾರ ಕಡೆ ಇರ್ಲಾರಂತ ನನ್ನ ಕಡೆ ಅದಾವು ಮಾವಿನ ಹಣ್ಣು ಪೆರು ಹಣ್ಣು ಅದಾವು ಯಾರು ಬೇಕು ಪಟ ಪಟ ಬರ್ರಿ ಐತಲ್ಲ ನಿನ್ನ ಮಾಲ್ ಪಕ್ಕ ಜವಾರಿ ಏ ನನ್ನ ಅಂಗಡಿ ಮಾರಿ ಶೀತಾಗ ಯಾಕೆ ಬಂದಿನ ಸವಾರಿ ನಾವು ಬಂದಿವಿ ನಿನ್ನ ಹಣ್ಣು ಒಯ್ಯಾಕ ಏನು ಯಾಕ ಹಣ್ಣ ಏ ಯಾಕ ಬಾಳ್ ಬಾಯಿ ಉದ್ದು ಬಿಡತ್ರಿ ಉದ್ದು ಬಿಟ್ರಿ ಬಾಯಿ ಹೋಗಿದ್ದೀನಿ ಕಲ್ಲು ಒಂದೊಂದು ಔಚಿತ ನಿಮ್ ಬಾಯಿ ಹಲ್ಲು ಹರಿ ಹರಿ ಡಿಂಪಲ್ ಹೊಡಿಬೇಡಿ ನಾ ಮಾಡೀನಿ ಅದಕ್ಕೆ ಸೆಲೆಕ್ಷನ್ ನನ್ಗೊಡ್ತಾರ್ಲೇಪ್ಪ ಈ ಹಣ್ಣು ಅದನ್ನ ತಿಂದು ಮಾಡ್ಕೊಂತೀನಿ ಕಣ್ಣು ಅದನ್ನ ತಂಪು ಹಣ್ಣು ಸುರಸ್ಬೇಡ ಜಲ್ಲು ಹೋಗಿದ್ದೀನಿ ನಿನ್ನ ಕಲ್ಲು ಬಾಯಿ ನುಚ್ಚುತ್ತ ಒಂದೊಂದು ಹಲ್ಲು ರೀಟಾ ಒಗಿಬೇಡ ನಾನು ಅದೀನಿ ನಿನ್ನ ಗಂಡ ಹಾ ನೀನು ನನ್ನ ಗಂಡ ನಾನೇನ್ ಬಿಡ್ತೀನಿ ನಾನು ನಿನ್ನ ಗಂಡ ಅಲ್ಲ ನಿನ್ ತನ್ನ ಮೈ ಮೇಗ ಬರ್ತಿಲ್ಲ ಏ ನಿಂದ್ರೆ ನಿಮ್ಮ ಜಗ ಬಣ್ಣ ನಾ ಒಂದು ಪ್ರಶ್ನೆ ಕೇಳ್ತೀನಿ ಅದ್ರಿಗೆ ಯಾರು ಆನ್ಸರ್ ಕೊಡ್ತೀರ ಅವ್ರನ್ನ ಹೇಳ ತಗದಿಲ್ಲ ಸುಳ್ಳಿನ ಸರ್ಮಾಲೆ ಹೇಳು ಹೇಳು ಹೇಳ ಬೆಳ್ಳ ನೀರು ಸುಣ್ಣ ಅಲ್ಲ ಕೆಂಡ ಹೌದು ಅದ್ರ ಕೆಂಡ ಆಗಲ್ಲ ಅದ್ರ ಪಲ್ಯ ಹಚ್ಕೊಂಡ್ ತಿಂದ್ರೆ ರುಚಿ ಆಗಲ್ಲ ಏನದು ಅಲ್ಲ ಈ ಉಪ್ಪಿಟ್ಟಿರ್ಬೇಕು ನೋಡಿ ಹೇಳ ದೋಸ್ತ ಇಡ್ಲಿ ಇಡ್ಲಿ ಅಲ್ಲ ಅದರ ಸಾಂಬಾರ ಸೋತ್ರ ಇಬ್ರು ಮಸಾಲ ದೋಸೆ ಇನ್ನೊಂದ್ ಹೇಳ ಅವಿ ಹೇಳಪ್ಪಿ ಎಲ್ಲ ನೀನು ದ್ವಾಸಿ ಇವು ಎಲ್ಲ ತೆಳಗ್ ಮಾಡಿದಲ್ಲ ನಮ್ಮ ಮೇಸಿ ಇನ್ನೊಂದ್ ಹೇಳ ಹೇಳು ಅಯ್ಯೋ ಹರ್ಕೊಂಡ್ ಗಿರ್ಕೊಂಡಿತ್ ನಿಂದ ಮತ್ತ ಹೇಳು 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 ನನ್ನ ಹೋಗಿ ಮುಲ್ಯ ಕುಂದ್ರಸ್ತಾರ ಬೆಳಗದ್ರ ಕೈ ಹಿಡ್ಕೋತಾರ ಏನದು ಬಡಿಗೆ ಅದು ಬಡಿಗೆ ಅಲ್ಲ ಬಡಿ ಹೇಳಲೇ ಅದ ಕಸ ತುಂಬ ಎಡಿಗೆ ಅಲ್ಲ ಸೋತ್ರ ಇಬ್ರು ಹೇಳ್ತೀನಿ ಕೇಳಿಲ್ಲ ಅಯ್ಯಯ್ಯ ಸೋತೀವಿ ಕಸ ಹುಡುಗ ಕಸಬರ್ಗಿ ಎಲ್ಲ ನಿನ್ನ ಕಸಬರಿಗೆ ಮುರಿದೆಲ್ಲ ನಮ್ಮ ಎಡಮುರ್ಗಿ ಸರಿ ನಾ ಇನ್ನ ಹೋಗಿ ನಿಮ್ದೇನು ವ್ಯಾಪಾರ ಆಗೋದಿಲ್ಲ ಇಲ್ಲಿ ಏನ್ ನಿಂತಿನೋ ಚೀರ್ ಬಡಂಗ ಮಸರ ಜಡಸಿನ ಮುಗಿತು ನಮ್ದು ಮಾತು ದೋಸ್ತ 16 ಅಲ್ಲ 19 20ಕ್ಕೆ ಮತ್ತೆ 20 ಚಲೋ ಆತ್ ನನಗ ಮೊದಲ ಜವರಿ ಮನಗ ಬಂದರ ಮೇಣಗ ಅಡಿ ಶಿವಪ್ಪ ಮೊದಲ ಜವರಿ ಮನಗ ಮೊದಲ ಜವರಿ ಮನಗ ಬಂದರ ಮೇಣಗ ಹುಡುಗಿ ಬಂದಾಳ ಹುಡುಗಿ ಬಂದಾಳ ಪ್ರೀತಿಯ ಪದಕ ಮೊದಲ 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 ಜವರಿ ಮನಗ ಬಂದರ ಮೇಣಗ ಮೊದಲ ಜವರಿ ಮನಕ ಬಂದರ ಮೇಣಕ
ಬಂದ ನೀತಿ ಕನಕ ಮೊದಲ ಜವಾರಿ ಮಂಡಕ ಬಂದದ ಬಾವೇ ಕಟಕ ಮೊದಲ ಜವಾರಿ ಪೀಠ ನನ್ನ ಕೊಡು ಭಾಗಕ್ಕೆ ಜವಾರಿ ಮಂಡಕ ಕಟಕ ಮೊದಲ ಜವಾರಿ ಮಂಡಕ ಬಂದದ ಬಾವೇ ಕಟಕ ಹುಲಿಯ ಮನೆಯಾದ ಅಚ್ಚಿಯ ಮನದ ಹುಲಿಯ ಮನೆಯಾದ ಅಚ್ಚಿಯ ಮನದ ನಾಟಕ ಜಿಗದ ಬಂದೈತಿ ನನ್ನ ಹೋದ್ರೆ ಎದ್ದ ತಂದೈತಿ ಕಾರುಣ್ಯ ಕರೆ ಜಿಗದ ಬಂದೈತಿ ನನ್ನ ಹೋದ್ರೆ ಎದ್ದ ತಂದೈತಿ ಕಾರುಣ್ಯ ಕರೆ ಹಟ್ಟನ ಗಡ ಹಾಗ ಸರಿದ ತರೆಗೆ ಪೋರಿ ಹರಿದ ನಿನ್ನ ಸೇರಿ ತರೆಗೆ ಪೋರಿ ಹರಿದ ನಿನ್ನ ಸೇರಿ ಸೋದರುತ್ತಿ ಹರಿಯತೈತೆ ಸೋದರುತ್ತಿ ಹರಿಯತೈತೆ ನಿನ್ನ ಒಳಗಿನ ಲಾಡಿ ತರೆಗೆ ಪೋರಿ ಹರಿದ ನಿನ್ನ ಸೇರಿ ಗೌರಿ ಮಗವು ಚಂದ್ರನಂತೆ ಗೌರಿ ಮಗವು ಹುಣ್ಣಿಯಂತೆ ನನ್ನ ಬಂಗಾರಿ ಸಿಂಗಾರಿ ಗಾಳಿಗೆ ಮಾತು ಮರುತಂತೆ ಲಾಲ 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 ಚಂದ್ರನ ಇಲ್ದಿರೋ ಈ ಬಾನಿನಲ್ಲಿ ಜೀವನವೇ ನಶ್ವರವಾಗಿಬಿಟ್ಟಿದೆ. ನಮ್ಮ ತಂದೆಯನ್ನ ಕಳೆದುಕೊಂಡ್ಮೇಲೆ ಈ ಜಗತ್ತಲ್ಲಿ ಬದುಕಿರೋದೇ ವ್ಯರ್ಥ ಅಂತ ಅನಿಸ್ತಾ ಇದೆ. ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡ್ತಿರೋ ಈ ನರಸಿಂಹನೇ ನನ್ನ ತಂದೆ ಕೊಲೆ ಮಾಡ್ದ ಅಂದ್ರೆ ಈ ಜಗತ್ತಲ್ಲಿ ಯಾರು ನಂಬಬೇಕು ಯಾರನ್ನ ಬಿಡ್ಬೇಕು ನನಗೊಂದು ಅರ್ಥವೇ ಆಗ್ತಾ ಇಲ್ಲ. ದೇವ್ರೆ, ನನಗೆ ಯಾವ ದಾರಿನೂ ಕಾಣ್ತಾ ಇಲ್ಲ. ಆದಷ್ಟು ಬೇಗ ನೀನೇ ನನ್ನ ಮನಸ್ಸಿಗೆ ಸಮಾಧಾನ ಮಾಡೋ ತರ ನನಗೊಂದು ದಾರಿಯನ್ನ ಕಲ್ಪಿಸ್ಬೇಕು ದೇವ್ರೆ, ಕಲ್ಪಿಸ್ಬೇಕು. ಅಂಗರಕ್ಷಕನಾಗಿ ನಿಮ್ಮನ್ನು ರಕ್ಷಣೆ ಮಾಡದೆ ಭಕ್ಷಕನಾಗಿ ಜೈಲಿ ಸೇರಿದನಲ್ಲ, ಅವನೆಂದಿಲ್ಲ ನಿಮಗಿನ್ನೂ ರಕ್ಷಣೆ. ರೇಖಾ, ಯಾರವರು? ನಾನೇ ಆಪತ್ಕಾಲದಲ್ಲಿದ್ದವರಿಗೆ ಆಶ್ರಯ ಆಗಿ ನಿನ್ನ ಬಾಳಿಗೆ ಅರಸನಾಗಬೇಕೆಂದು ಹಂಬಲಿಸಿ ಬಂದಿರುವ ರವಿರಾಜ್. 4 ವೇದಗಳನ್ನೇ ಅರ್ಥ ಮಾಡಿಕೊಂಡು ಜೀವಿಸ್ತಾ ಇರೋ ನನ್ನ
ನನ್ನಂಥವಳಿಗೆ ನಿನ್ನ ತತ್ವದ ಉಪದೇಶದ ಅವಶ್ಯಕತೆ ಬೇಕಾಗಿಲ್ಲ. ರೇಖಾ ಕೂಡ ಮಸಣ ಸೇರಿದ್ರು ಹಸಿರವಾಗಿ ಬಹಳ ಸಾಗಿಸ್ಬೇಕು ಅಂತ ಅನ್ಕೊಂಡಿರೋಳು ಈ ಹೆಣ್ಣು. ರೇಖಾ ಸಂಪತ್ತೇ ಸರ್ವ ಕಾರಣವೆಂದು ಈ ಅರುಣೋದಯನ ಮುಂದೆ ನೀನು ಜಪಿಸುತ್ತಾ ಕುಳಿತರೆ ಇದನ್ನು ಅಪಹರಿಸಿಕೊಂಡು ಹೋಗುವ ಪುಂಡರೆಷ್ಟಿಲ್ಲ ಈ ಜಗದಲ್ಲಿ. ಇದ್ದಾರೋ ಭಂಡ, ಆಸ್ತಿ ಅಂತಷ್ಟೇಕೆ, ಪ್ರೀತಿ ಮಾಡಿದ ಹೆಣ್ಣಿಗೆ ಮೋಸ ಮಾಡಿ ಅವರ ಮನೆ ಹಾಳು ಮಾಡುವ ಭಂಡೆ ತುಂಬಿಕೊಂಡಿದ್ದಾರೆ ಈ ನಮ್ಮ ಜಗದಲ್ಲಿ. ರೇಖಾ, ಇತಿಹಾಸವನ್ನು ಅರ್ಥಿಸಿಕೊಂಡು ವ್ಯರ್ಥ ಅಳಚಿಕೊಳ್ಳಬೇಡ. ನಿನ್ನ ಜೀವನ ಚರಿತ್ರೆಯನ್ನು ಇಂದಾದುದನ್ನೆಲ್ಲ ಮರೆತು ನೀನು ನನ್ನೊಂದಿಗೆ ಬೆರೆತುಕೊಂಡರೆ ಈ ಶ್ರೀ ಪರ್ವತನ ರಾಜನ ಮಡಿದಾಗಿ ಬಾಳುವಿ ಈ ಜಗದಲ್ಲಿ. ದೂರಿಂತ ಮಾತನಾಡೋ ದುರಾತ್ಮ, ನೀನೊಂದು ನಾಯಿ ಇದ್ದಂತೆ, ಈ ಹೆಣ್ಣು ಮಾಯ ಇದ್ದಂತೆ. ಅಕಸ್ಮಾತಾಗಿ ಮಾಯ ಛಾಯೆಯನ್ನು ಬಿಸಿದ್ಯಾದ್ರೆ ರೋಷದಲ್ಲಿ ಸುಟ್ಟ ಬೂದಿ ಆಗ್ತ್ಯಾ ನೋಡು. ಒಳ್ಳೆ ಮಾತಿಂದ ಸುಮ್ಮನೆ ಹೊರಟೋಗಿಲ್ಲಿಂದ. ಹಾಗೆ ಹೊರಟು ಹೋಗಲು ಬಂದಿಲ್ಲ ರೇಖಾ. ಘಟ ಸರ್ಪವಾಗಿ ಎಡಿ ಎತ್ತಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ನೀನೀಗ ಹಿಡಿದಿದ್ದಿ ಹಠ ಅಂತ ಮಾತಾಡ್ದಾದ್ರೆ ಇಲ್ಲೇ ಬೀಳುತ್ತೆ ನಿನ್ನ ಘಟ. ರೇಖಾ, ಹಠ ಯೋಗಿಗಳನ್ನ ಉಡ್ಡ ಹಡಗಿಸಬಲ್ಲ ಈ ವಿಠರಾಜನ ಮುಂದೆ ನಿನ್ನ ಗರ್ವವೇ ಎಣ್ಣೆ. ಬಿಡು ಆ ನಿನ್ನ ಹಠ. ಈ ನಲ್ಲನ ಕೈ ಹಿಡಿದು ಅಂಶತುಲಿ ಕಪ್ಪಲದ ಮೇಲೆ ಕುಳಿತುಕೊಳ್ಳಬೇಕಾದ ನೀನು ನಿನ್ನ ಗಂಡ ಸರ್ವೇ ಆಸ್ತಿ ಎಂದು ನೀನು ಚಂಡಾಕುತ್ತ ಕುಳಿತರೆ ಬಜಾರಿ ಬಸುಗಿಂತ ಕೀಳಾಗಿ ಹೋಗುವೆ. ಎಚ್ಚರ ಎಚ್ಚರ ಹೇಳುವ ಮಚ್ಚೆ ನೋಡು. ಎಚ್ಚರ ಹೇಳ್ತಾ ತುಚ್ಛ ಕಾರ್ಯಕ್ಕೆ ನನ್ನನ್ನ ಕರೆದಿದ್ದೀಯಾದ್ರೆ ಮಚ್ಚೆಯಿಂದ ಮಾತಾಡಿಸ್ತೇನೆ. ಬಲು ಎಚ್ಚರ. ರೇಖಾ, ಸೂರ್ಯ ಪ್ರಕಾಶದ ಪ್ರತಿಬಿಂಬವನ್ನೇ ತುಂಬಿಕೊಂಡಿರುವ ಈ ಅಂಬರದ ರಾಜನಿಗೆ ಮೇಟಿಯಿಂದ ಮಾತನಾಡಿಸಿವೆಯಾ ಎಣ್ಣೆ? ನಿನ್ನ ಮೈಯ ತುಂಬೆಲ್ಲ ಈ ರವಿರಾಜನ ಕಣ್ಣೆ ಆವರಿಸಿರುವಾಗ ನಿನ್ನ ಯಾವ ಪುರುಷ ಬಿಡಿಸಲು ಓಡಿ ಬಂದರೂ ನಿನ್ನನ್ನು ಕೆಡವಿ ಮೈ ಮುತ್ತಾಡದೆ ಬಿಡಲಾರೆ. ಲೇ ರಣ ಹಿಡಿ, ಕೈ ಬಿಡಲೇ ನನ್ನ ಸರ್ದಾರನ ಮಗಳನ್ನು. ಲೇ ಸಿಂಹ, ಜ್ಞಾನವಿಲ್ಲದ ಹೀನ ನಾಯಿ, ಕಂಡದ ತುಂಡಿಗೆ ಆಟುತ್ತಿದ್ದಂತೆ ಕಂಡವರ ಹೆಣ್ಣು ಮಕ್ಕಳಿಗೆ ಕಣ್ಣು ಹಾಕಲು ಬಂದಿದೆಯಾ ಮಗನೇ? ಹಿಂದಕ್ಕೆ ನನ್ನ ಪ್ರೇಮ ತರಂಗದ ರಂಗಿನಾಟ ಕೆಡಿಸಲು ಬಂದ ನೀನಾವನಲೆ. ನಿಮ್ಮಂತ ಕಾಮಂದರ ಕಪ್ಪಿದ ದೇಹವನ್ನು ಇಬ್ಬಾಗ ಮಾಡಿ ಇಂಥ ಗರತಿಯರ ಆತ್ಮ ಶಾಂತ ಮಾಡಲು ಬಂದ ಕೆರಳಿದ ಸಿಂಹ. ಸುಳ್ಳು ಸುಳ್ಳು, ನೀನ್ಯಾವ ನರಸಿಂಹನ ಅಲ್ಲ, ಸಿಂಹನಲ್ಲೇ ಜೈಲಿನಿಂದ ತಪ್ಪಿಸಿಕೊಂಡು ಬಂದ ರೌಡಿ. ನಾನು ರೌಡಿ ಅಲ್ಲಲೇ ರಣಹೇಡಿ. ನಿಮ್ಮಂತ ಆರಾಮ್ಕೋರರ ಮೋಸಕ್ಕೆ ಒಳಗಾಗಿ ಇಲ್ಲಿವರೆಗೂ ಜೈಲನ್ನು ಅನುಭವಿಸಿ ಬಂದ ಬಸವಂತನ ತಮ್ಮ ನರಸಿಂಹ. ಲೇ ಕೈದಿ, ಅಂದು ಇವಳ ತಂದೆಯನ್ನು ಕೊಲೆ ಮಾಡಿ ಜೈಲಿನಿಂದ ತಪ್ಪಿಸಿಕೊಂಡು ಬಂದು ಈಗ ನನ್ನ ಜೊತೆ ಸಮರ ಸಾಧಿಸಿ ಇವಳನ್ನು ಮತ್ತೆ ಕೊಲೆ ಮಾಡಲು ಬಂದಿಯಾ? ನಿನ್ನೀಗ ಮತ್ತೆ ಲಾಕಾಪಿಗೆ ಹಾಕ್ಸಿಬಿಟ್ಟೇನು? ಇವಳನ್ನು ಕೊಲೆ ಮಾಡಲು ಬದ್ಮಾಶ್. ನನ್ನ ತಡೆದಾತನ ಸಹಾಯದಿಂದ ಬಿಡುಗಡೆಯಾಗಿ ಇವಳನ್ನು ರಕ್ಷಣೆ ಮಾಡಲು ಬಂದಿರುವೆ. ಮುಂದೆ ಇವಳ ತಂದೆ ಕೊಲೆ ಯಾರು ಮಾಡಿದ್ದರೆಂದು ಗೊತ್ತಾದರೆ 10 ಸೆಕೆಂಡಿನಲ್ಲಿ ಅವರ ಕತ್ತನ್ನೇ ತೆಗೆದು ನನ್ನ ಸರ್ದಾರನ ಸಮಾಧಿಗೆ ಅರ್ಪಿಸಿ ಬಿಡ್ತೀನಿ. ಆವಾಗ ತಿಳಿಯುವುದು ಈ ಜನತೆಗೆ ನಾನ್ಯಾರೆಂದು. ಜನತೆ ಸರ್ಕಾರದ ಕಣ್ಣಲ್ಲಿ ಮಣ್ಣೇರಿಸಿ ಓಡಿ ಬಂದ ನೀನ್ಯಾವಾಗ ಕಣ್ಣೆತ್ತ ಕುರುಡನಾಗಿ ಬಾಯಿದ್ದ ಮೂಕನಾಗಿ
ಕಾಲು ನೂಕುವ ಈ ಜನತೆಗೆ ಏನು ತಿಳಿತದೆ ನಿನ್ನ ನಿತ್ಯದ ಸತ್ಯದ ಕತೆ? ಲೇ ಕೊಲೆಗಾರ, ಹೆಚ್ಚಿಗೆ ಬಾಯಿ ಬಿಚ್ಚದೆ ಇವಳನ್ನು ಬಿಟ್ಟು ಹೋಗುವೆಯೋ ಇಲ್ಲ ಈ ಗುಂಡಿಗೆ ಬಲಿಯಾಗುವೆಯೋ? ಏ ರವಿರಾಜ್, ನೀ ತೋರಿಸುವ ಈ ಗುಂಡೇಕೆ ಮೇರು ಪರ್ವತದ ಬಂಡೆ ಬಂದು ಬಿದ್ದರೂ ಬಗ್ಗಲಾರದು ನನ್ನ ಗಂಡೆದೆ. ನೀನೀಗ ಮರ್ಯಾದೆಯಿಂದ ಇವಳನ್ನು ಕೈ ಬಿಟ್ಟು ಹೋಗದಿದ್ದರೆ ಅಷ್ಟ ದೇವತೆಗಳ ಶಕ್ತಿ ತುಂಬಿದ ಈ ನನ್ನ ಮುಷ್ಟಿಯಿಂದ ನಿನ್ನ ಬುದ್ಧಿ ಸಾಯಿಸಿ ಬಿಡ್ತೇನೆ. ಆದರೆ ಗಂಡಸಾಗಿ ಮುಂದಕ್ಕೆ. ಗಂಡಸ ಸರ್ಕಾರದ ಕಣ್ಣಲ್ಲಿ ಮಣ್ಣೆ ಎರಚಿ ಓಡಿ ಬಂದ ನೀನ್ಯಾವ ಗಂಡಸಲೇ? ರೇಖಾ, ಹುಲಿ ಬಾಯಲ್ಲಿ ನರಿ ಸಿಕ್ಕಂತಾಯ್ತು ನಿನ್ನ ಜೀವನ. ನನ್ನನ್ನು ನೆನೆಸಿಕೋ. ಹೋಗು, ಸಮಯ ಕಾಯ್ದು ಬರುವುದು ನಿನಗೆ ಸಾವು. ಹಾ ರೇಖಾ, ನೀನೀ ಸಮಯದಲ್ಲಿ ನೋಡಿ, ಆ ಬೇಟೆಗಾರನ ಬಲಿಯಿಂದ ನಂಗೆ ಪಾರು ಮಾಡೋದಕ್ಕೆ ತುಂಬಾ ಧನ್ಯವಾದ. ಆದ್ರೆ ನಿಮ್ಮ ಮೇಲಿನ ಸೇಡು ಮಾತ್ರ ನನಗಿನ್ನೂ ತೇರಿಲ್ಲ. ನಿಮ್ಮನ್ನ ಮಾತ್ರ ನಾನು ಯಾವುದೇ ಕಾಲಕ್ಕೂ ಕ್ಷಮಿಸೋದಿಲ್ಲ. ನನ್ನ ಮಾತನ್ನು ನಂಬು ರೇಖಾ. ನನ್ನ ಮೇಲೆ ನಿನಗೆ ವಿಶ್ವಾಸವಿರದಿದ್ದರೆ ನನ್ನನ್ನು ಬಂಧನದಿಂದ ಬಿಡುಗಡೆಗೊಳಿಸಿದ ಮುರುಗೇಶನನ್ನಾದರೂ ಕೇಳಿಕೋ. ಇಲ್ಲ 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 ಇಲ್ಲ, ನೀನೊಬ್ಬ ಪರಮ ಪಾಪಿ. ನಿನ್ನೆವತ್ತು ನಂಬೋದಿಲ್ಲ ನಾನು. ನಿನ್ನ ನಂಬಿ ಈಗಾಗಲೇ ಮೋಸ ಹೋಗಿದೆ, ಸಾಕಾಗಿದೆ. ಆದ್ರೆ ನಿನ್ನ ಹೇಗೆ ಜೈಲಿಂದ ಬಿಡುಗಡೆ ಮಾಡಿದ್ರೋ ನಾನು ನೋಡ್ತೀನಿ. ರೇಖಾ ರೇಖಾ, ಸತ್ಯದ ಸರಮಾಲೆಯನ್ನೇ ನಿನ್ನ ಕೊರಳಿಗಾಕಿ ಹಪ್ಪಿದರು ನನ್ನ ಮಾತಿನಲ್ಲಿ ನಿನಗೆ ವಿಶ್ವಾಸವಿಲ್ಲವೇ? ನಾನಿನ್ನನ್ನು ಪ್ರೀತಿಸಿ ನಿಮ್ಮ ಅಂಗರಕ್ಷಕನಾಗಿದ್ದೆಲ್ಲ ಸುಳ್ಳಾಗಿತ್ತೆ. ಬಾರೆ ಮಳ್ಳಿ, ಕೋಪಿಸಿಕೊಳ್ಳಬೇಡ. ಬಾರೆ ಮಳ್ಳಿ, ಮುಳ್ಳಿನ ಸೆಂತಿಯಲ್ಲಿ ಕಲ್ಲಿನ ಸೆಂತಿಯಲ್ಲಿ ಮುಳ್ಳಿನ ಹಾಸಿಗೆ ಇದೆ ಇಲ್ಲ ಅಂತ ಗೊತ್ತಿಲ್ಲವೇ ನಿನಗೆ? ನಾನು ಯಾರು? ಈ ನಾಡಿಗೆ ಹೆಸರಾಂತ ಸರ್ದಾರ ಧರ್ಮರಾಜಗೌಡನ ಅಂಗರಕ್ಷಕ, ನಿನ್ನ ಪ್ರೀತಿಯ ವೀಕ್ಷಕ. ಬಾ, ಈ ಆನಂದದಲ್ಲಿ ನನ್ನೊಂದಿಗೆ ಹಾಡು ಒಂದು ಗೀತೆಯನ್ನು.